ಒಂದು ಬಹಳ ಮುಖ್ಯವಾಗಿ ಅಡಿಗರ ಪ್ರಭಾವದಿಂದ ನಾನು ಬೀಳಿಸಿಕೊಳ್ಳಿಕ್ಕೆ ನಾನು ಮಾಡಿದಂಥ ಮುಖ್ಯವಾದಂಥ ಕೆಲಸ ಏನಂದರೆ ಪುರಾಣಗಳಿಂದ ಎತ್ತಿಕೊಂಡಂಥ ರೂಪಕಗಳನ್ನು ಪ್ರತಿಮೆಗಳನ್ನು ನಿರಾಕರಿಸಿದೆ. ಅಡಿಗರು ಮೊದಲು ಅವಧಿಗರ ಪದ್ಯಗಳಲ್ಲಿ ಹೆಚ್ಚಿನ ಪದ್ಯಗಳಲ್ಲಿ ನಮ್ಮ ಅನೇಕ ಪುರಾಣಗಳ ಕಥೆಗಳು ಅವರ ವ್ಯಕ್ತಿಗಳ ಹೆಸರುಗಳು ಇದೆಲ್ಲ ಬಂದೇ ಬರ್ತದೆ. ಯಾವುದೇ ಪದ್ಯ ತಕ್ಕೊಂಡು ಒಂದಷ್ಟು ಬಂದೇ ಬರ್ತದೆ, ಯಾಕೆಂದರೆ ಅವರ ಮೇಲೆ ಅಷ್ಟು ಪ್ರಭಾವ ಬೀರಿದೆ. ನನ್ನ ಈ ಆ ನಂತರದ ಯಾವುದೇ ಪದ್ಯಗಳಲ್ಲಿ ಯಾವುದೇ ಹಿಂದಿನ ಭೂತಕಾಲದ ಪುರಾಣ ಇರ್ಬೋದು, ಇತಿಹಾಸ ಇರ್ಬೋದು, ಶಾಸ್ತ್ರಗಳಿರ್ಬೋದು, ಅವುಗಳನ್ನು ಇಟ್ಟುಕೊಳ್ಳದೇನೆ ತತ್ಕಾಲದ ನಮ್ಮ ವರ್ತಮಾನಕ್ಕೆ ಸ್ಪಂದಿಸುವ ರೀತಿಯ ಪದ್ಯಗಳನ್ನು ಬರೆಯೋದಕ್ಕೆ ಶುರು ಮಾಡಿದೆ. ಇದರಿಂದಾಗಿ ನಾನು ಅಡಿಗರಿಂದ ನಿಧಾನಕ್ಕಾಗಿ ಕಲಿತುಕೊಳ್ಳಿಕ್ಕೆ ಸಾಧ್ಯ ಆಯಿತು. ಅವರ ಪದ್ಯಗಳನ್ನು ನಿಮಗೆ ಅರ್ಥ ಮಾಡಿಕೊಳ್ಬೇಕು ಅಂತಾರೆ ಅವರು, ಎಲ್ಲಿಯತ್ನ ಇದು ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ, ಅಲ್ಲ. ಅದು ಅಡಿಗರನ್ನು ಅರ್ಥ ಮಾಡಿಕೊಳ್ಬೇಕು ಅಂತಾರೆ ನಮ್ಮ ವೇದ ಶಾಸ್ತ್ರ ಪುರಾಣಗಳನ್ನು ಚೆನ್ನಾಗಿ ತಿಳಿದಿರಬೇಕು. ಅದು ತಿಳಿಯದಿದ್ದರೆ ಅಡಿಗರ ಪದ್ಯ ಯಾರಿಗೂ ಅರ್ಥ ಆಗೋದಕ್ಕೆ ಸಾಧ್ಯ ಇಲ್ಲ. ನಾನು ಅದಕ್ಕೆ ಬೇಕಾಗಿ ಅದನ್ನೆಲ್ಲ ಬಿಟ್ಟು ಹಾಡು ಬರೆಯೋದಕ್ಕೆ ಶುರು ಮಾಡಿದೆ. ಒಂದು ದೀರ್ಘವಾದಂಥ ಬೇರೆ ಇಟ್ಕೊಂಡು ಬರೆಯೋದಕ್ಕೆ ಶುರು ಮಾಡಿದೆ. ಈ ರೀತಿಯಲ್ಲಿ ಬರೀತಾ ಬರೀತಾ ಪ್ರಕೃತಿಯ ಬಗ್ಗೆ ಬರೆಯೋದಕ್ಕೆ ಶುರು ಮಾಡಿದೆ. ಅಡಿಗರು ಯಾವ ಸಬ್ಜೆಕ್ಟನ್ನು ಬಿಟ್ಟರ ಅಡಿಗರು ಪ್ರೇಮ ಗೀತೆಗಳನ್ನು ಬರೆದದ್ದು ಎಲ್ಲ ಹೆಚ್ಚು ಎಲ್ಲ ಅಲ್ಲಿ ಇಲ್ಲಿ ಕೆಲವು ಸಹ ಬರಲಿಲ್ಲ ಆರಂಭದಲ್ಲಿ. ಆಮೇಲೆ ಇಲ್ಲ, ಅವರ ಪ್ರೀತಿಯ ಬಗ್ಗೆ ಅವ್ರಿಗೆ ಗಮನವಿರಲಿಲ್ಲ, ರಾಜಕೀಯದ ಸಿಟ್ಟಿನಿಂದಾಗಿ ಅದೇ ಅದನ್ನು ಬರೀಬಿಟ್ಟು ಪ್ರಕೃತಿಯ ಬಗ್ಗೆ ಅವರು ಇಲ್ಲೂ ಟಚ್ ಮಾಡಲಿಲ್ಲ, ಯಾಕಂದರೆ ಕುವೆಂಪು ಮೇಲೆ ಸಿಟ್ಟಿತ್ತು ಅವರಿಗೆ. ಸೊ ನಾನು ಪ್ರಕೃತಿಯನ್ನು ಸ್ವಲ್ಪ ಇಟ್ಕೊಂಡೆ. ಪ್ರಕೃತಿ ಕುವೆಂಪು ರೀತಿಯ ಪ್ರಕೃತಿ ಅಲ್ಲ, ನನ್ನದೇ ಆದಂಥ ಬೇರೆ ಪ್ರಕೃತಿಯನ್ನು ಮತ್ತು ಮನುಷ್ಯನಿಗಿರುವ ಸಂಬಂಧಗಳ ಬಗ್ಗೆ ಶೋಧನೆ ಮಾಡುವಂಥ ಕ್ರಮ ಪಡ್ಕೊಂಡೆ. ಹೀಗೆ ನಿಧಾನವಾಗಿ ಅಡಿಗರಿಂದ ಹೊರಗೆ ಬಂದೆ. ಬಟ್ ಅಡಿಗರು ನನಗೆ ಮೂಲ ಸೋರ್ಸ್. ಅವರು ಅಡಿಗರನ್ನು ನಾನು ಇಷ್ಟಪಟ್ಟಷ್ಟು ಅಡಿಗರು ಮತ್ತು ಬೇಂದ್ರೆ ಮತ್ತು ನರಸಿಂಹಸ್ವಾಮಿ ಮೂರು ನನಗೆ ತುಂಬ ಇಷ್ಟವಾದಂಥ ಕವಿಗಳು. ಅವರಿಂದ ನಾನು ಪಡೆದದ್ದು ಹೆಚ್ಚು. ಅದು ತುಂಬ ಬೇರೆ ಬೇರೆ ಸಂದರ್ಭಗಳಲ್ಲಿ ನನಗೆ ನೀವು ಸೂಕ್ಷ್ಮವಾಗಿ ಗಮನಿಸಿದರೆ ಎಲ್ಲೆಲ್ಲಿಯೋ ಅಡಿಗರ ನೆನಪು ಬರುವಂತಹ ಕೆಲವು ಕಾಲಗಳೇ ಇರ್ತವೆ. ಇದನ್ನು ಹಾಯ ಮೂಲಕ ನಾನು ಬದಲಾಕೊಂಡೆ. ಇನ್ನೊಂದು ಸಣ್ಣ ಮೊದಲು ಮರ್ತು ಹೋಯ್ತು ನನಗೆ ಹೇಳಬೇಕು, ಈಗ ಹೇಳ್ಬೋದು ಕಾಶ್ಯ. ನನ್ನ ಮೊದಲ ಕವನ ಸಂಕಲನಕ್ಕೆ ಮುನ್ನುಡಿಯನ್ನು ಬರೆದವರು ಅಡಿಗರು. ಯಾವುದೇ ಈಗಾಗಲೇ ನಾನು ಹೇಳ್ತೇನೆ, ತಮಾಷೆ ಅಂದರೆ ಅಡಿಗರ ಮೊದಲ ಕವನ ಸಂಕಲನಕ್ಕೆ ಮುನ್ನುಡಿ ಬರೋದು ನಾನು. ಹೀಗೆ ಹೇಳಿದ್ರೆ ನಿಮಗೆ ಆಶ್ಚರ್ಯ. ಅಡಿಗರು ಸುಮ್ಮನೆ ತಮಾಷೆ ಹೇಳ್ತಾ ಇರೋ ಅಡಿಗರು ಸತ್ತೋದ ಮೇಲೆ ತಿರಿಯೋದ ಮೇಲೆ ಅಡಿಗರ ಹಳೆಯ ಅಪ್ರಕಟಿತ ಕವಿತೆಗಳು ಕೆಲವು ಸಿಕ್ಕಿದವು. ಎಲ್ಲ ಕಾಲೇಜಿನಲ್ಲಿ ಇದ್ದಾಗ ಅದೆಲ್ಲ ಕುಂದಾಪುರ ಅಲ್ಲೆಲ್ಲ ಕಾಲೇಜಲ್ಲಿ ಅದನ್ನೆಲ್ಲ ಒಟ್ಟು ಸೇರಿಸಿ ನಮ್ಮ ಎ ವಿ ನಾವರು ಒಂದು ಪುಸ್ತಕ ಮಾಡಿದರು, ಆರೂಡು ಅಂತ ಕೆಲಸ. ಅವರ ಹಳೆಯ ಪದ್ಯಗಳಲ್ಲಿ ವಾರ್ಧಿಕ ಷಟ್ಪದ್ಯವೂ ಇತ್ತು, ಭಾವಿನಿ ಷಟ್ಪದ್ಯ ಪದ್ಯಗಳಿವೆ, ಯಾರದೋ ಕೀಟ್ಲೆ ಮಾಡಿದ ಪದ್ಯ ಎಲ್ಲ ಇವೆ ಅದರಲ್ಲಿ. ಅದಕ್ಕೆ ಮುನ್ನುಡಿ ಬರೆದನ್ನು ನಾವು, ಹಾಗಾಗಿ ನಾನು ಒಂದು ಹೆಮ್ಮೆಯಿಂದ ಹೀಗೆ ಮಾಡಿ ಹೇಳ್ಕೊಳ್ಬೋದು, ಅಡಿಗರಿಗೆ ಮುನ್ನುಡಿ ಬರ್ತೇನೆ ನಾನು ಹಿಂಗೇನು ಅಂತ ಹೇಳ್ಕೊಂಡಂಥ ಒಂದು ಸಂತೋಷ ನನಗೆ. ಅಡಿಗರಿ ಇರಲಿಲ್ಲ ಮುನ್ನೆತ್ತೆ, ಅಡಿಗರಿ ಇದ್ದಿದ್ದರೆ ನಾವು ಸ್ವಲ್ಪ ಗೇಲಿ ಮಾಡ್ಕೊಳ್ಬೋದಿತ್ತು, ಅವ್ರು ಇರಲಿಲ್ಲ ಮುನ್ನೆತ್ತೆ. ಅದು ಮೊದಲ ಒಂದು ಹೇಳಬೇಕು ಮರ್ತು ಹೋದಂಥ ಒಂದು ಸಂಗತಿ. ಅಡಿಗರು ಯಾರನ್ನು ಇವನು ನನ್ನ ಶಿಷ್ಯ ಅಂತ ಹೇಳಿ ಯಾರ ಕೈಯಲ್ಲಿ ಹೇಳ್ಕೊಂಡವನಲ್ಲ, ನಮ್ಮನ್ನು ನಾವು ಹುಡುಗರಾಗ ಅಡಿಗರಿಗೆ ಇನ್ನೂ ತುಂಬ ಅಡಿಗರು ನನ್ನ ತಂದೆ ಪ್ರಾಯವರು ನಾವು ಹುಡುಗ. ಆದರೆ ಅವರು ನಮ್ಮನ್ನು ಒಬ್ಬ ಸ್ನೇಹಿತನ ರೀತಿಯಲ್ಲೇ ನೋಡ್ತಿದ್ರು ಹೊರತು ಇವನು ಶಿಷ್ಯ ಅಂತ ಹೇಳುವಂಥದ್ದು ಕುವೆಂಪು ಕಾಲಕ್ಕೆ ಹೊರತಾ ಇದೆ. ಇವನು ಶಿಷ್ಯ ಪರಂಪರೆ ಅಡಿಗರು ಎಂದಿಗೂ ಉಳಿದವರು ಶಿಷ್ಯ ಅಂತ ಹೇಳಿದ್ದಾರೆ. ಆದರೆ ಅನೇಕರು ಅಡಿಗರ ಪ್ರಭಾವದಿಂದ ಬಂದರು. ಲಂಕೇಶ ಮೊದಲು ಹೇಳ್ತಾರಲ್ಲ ಒಂದು ಜನಾಂಗದ ಕಣ್ಣು ತರಿಸಿದ ಕವಿ ಅಂತೇಳಿ, ಅಂದರೆ ಅಡಿಗರು ಮಾಡಿದ ಭಾಳ ದೊಡ್ಡ ಕೆಲಸ ಏನಂದರೆ ನಮ್ಮ ಕಾವ್ಯದ ನಮ್ಮ ಹಳೆಗನ್ನಡ ಕಾವ್ಯದಲ್ಲಿ ಕಥನ ಇತ್ತಲ್ಲಿ, ಅಲ್ಲಿ ಒಂದು ಕಥೆ ಇತ್ತು, ಒಂದು ಕಥನ ಇತ್ತು, ಅದರ ಮೂಲಕ ಇಡೀ ಸಂದರ್ಭವನ್ನು ಮನವರಿಕೆ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಇತ್ತು. ಆ ನಂತರ ಬಂದಂಥ ಬೇಂದ್ರೆ ಇದ್ದಾರಲ್ಲ ಅವರು ಅದನ್ನು ಇಡೀ ಬದಲಾಯಿಸ್ಕೊಂಡ್ರು. ಬೇಂದ್ರೆ ಈ ಅದನ್ನು ತೆಗೆದು ನಾದದ ಕಡೆಗೆ ಕೊಂಡೋದು. ಕವಿತೆ ನಾದಕ್ಕೆ ಸಂಬಂಧಪಟ್ಟದ್ದು, ಮ್ಯೂಸಿಕ್ ಅಂತಿಲ್ಲ, ಪದ ಶಬ್ದಗಳ ಒಂದು ಮ್ಯೂಸಿಕ್ ಇದೆ ಅದಕ್ಕೆ ಸಂಬಂಧಪಟ್ಟದ್ದು ಅಂತೇಳಿ ಅದಕ್ಕೆ ಬೇಕಾಗಿ ಅವರು ಏನು ಮಾಡಿದರು, ಜಾನಪದದಿಂದ ಅವರು ಅನೇಕ ತುಂಬ ಶಕ್ತಿಯನ್ನು ಪಡೆದರು ಅಡಿಗರ ಅಲ್ಲ ಇವರು ಬೇಂದ್ರೆಯವರು. ಬೇಂದ್ರೆಯವರು ಆ ಜಾನಪದದಿಂದ ಶಕ್ತಿಯನ್ನು ಪಡೆದು ಒಂದು ನಾದದ ನದಿ ಹರಿಯುವ ಹಾಗೆ ಮಾಡಿದಾಗ
ಅಡಿಗರಿಗೆ ತುಂಬ ಕಷ್ಟ ಆಯಿತು ಅದಕ್ಕಿಂತ ಭಿನ್ನವಾಗಲಿಕ್ಕೆ. ಅನ್ಯರವರವರೆಗೂ ಭಿನ್ನಗಾಗಿ ನಮ್ಮನ್ನು ಮಾಡಿದಾರಲ್ಲ, ಅವರಿಗೆ ಬಿಡಿಸ್ಕೊಳ್ಬೇಕಿತ್ತು. ಅಡಿಗರಿಗೆ ಎಂದೂ ಬೇಂದ್ರೆಯವ್ರ ಬಗ್ಗೆ ತುಂಬ ಗೌರವ ಇತ್ತು, ನರಸಿಂಹಸ್ವಾಮಿ ಬಗ್ಗೆ ತುಂಬ ಗೌರವ ಇತ್ತು. ಇದೆಲ್ಲ ನಿಮಗೆಲ್ಲ ಏನು ಗೊತ್ತಿರಬಹುದು. ಆದರೆ ನೀವು ಒಬ್ಬರಿಂದ ಭಿನ್ನವಾಗಿ ನಮ್ಮದು ಬೇರೆ ಅಂತ ತೋರಿಸ್ಬೇಕು ಅಂತಿದ್ರೆ ನಿಮ್ಮನ್ನು ನೆಗೆಟ್ ಮಾಡಿದ್ರೆ ನಾನು ದೊಡ್ಡವನಾಗೋದಾಗಲ್ಲ, ನನ್ನದನ್ನು ಎಸ್ಟಾಬ್ಲಿಷ್ ಮಾಡೋಕ್ಕಾಗಲ್ಲ. ನಿಮ್ಮ ಪಂಚಬಲವು ನನ್ನ ಮೇಲೆ ಪ್ರಭಾವ ಬೀರದ ಹಾಗೆ ನೀವು ಏನು ಹೇಳ್ತೀರಿ, ಬೇಂದ್ರೆ ಏನು ಹೇಳ್ತಾರೆ, ಕುವೆಂಪು ಏನು ಹೇಳ್ತಾರೆ, ನರಸಿಂಹಸ್ವಾಮಿ ಏನು ಹೇಳ್ತಾರೆ, ಅದಕ್ಕಿಂತ ಭಿನ್ನವಾಗಿ ನಾವು ಒಂದು ಹೊಸ ಒಂದು ಟ್ರೆಂಡ್ ಸ್ಥಾಪನೆ ಮಾಡಬೇಕು ಅಂತಿದ್ರೆ, ಅಥವಾ ಟ್ರೆಂಡ್ ಅಂತ ಹೇಳೋದಕ್ಕಿಂತ ತನ್ನತನವನ್ನು ಸ್ಥಾಪಿಸಿಕೊಳ್ಬೇಕು ಅಂತಿದ್ರೆ, ತನ್ನ ಪೋಯಿಟ್ರಿಯನ್ನು ಸ್ಥಾಪನೆ ಮಾಡಿಕೊಳ್ಬೋದು. ಅವರನ್ನು ದೂರ ಮಾಡಬೇಕು. ದೂರ ಮಾಡೋದು ಹೇಗೆ, ಅವರ ರೀತಿಯಲ್ಲಿ ಬರೆಯೋದು, ಅದಕ್ಕಿಂತ ಭಿನ್ನವಾಗಿ ಯಾವುದೋ ಒಂದು ರೀತಿಯಲ್ಲಿ ಬರೀಬೇಕು. ಸೊ ಬೇಂದ್ರೆಯ ನಾದದ ಅಂಶವನ್ನು ಬಿಟ್ಟು ಕಾವ್ಯವನ್ನು ಮತ್ತೆ ಅರ್ಥದ ಕಡೆಗೆ ತಂದು, ಕಥನ ಇಲ್ಲ ಅಲ್ಲಿ, ಬಟ್ ಅರ್ಥ ಕೇಂದ್ರಿತವಾದಂಥ ಕವಿತೆಗಳು, ಅರ್ಥದ ಮೂಲಕ ಒಂದು ಪರಿಣಾಮವನ್ನು ತಲುಪುವಂಥ ಒಂದು ಪ್ರಯತ್ನ ಅಲ್ಲಿ ಅಡಿಗರು ಮಾಡಿದರು. ಸೊ ಅದು ಅನೇಕರಿಗೆ ಇಷ್ಟ ಆಯಿತು. ಒಂದು ಇಷ್ಟ ಅಂದರೆ, ಒಂದು ಆ ಕಾಲದಲ್ಲಿ ಇಂಗ್ಲೀಷ್ ಸಾಹಿತ್ಯದ ಸಾಕಷ್ಟು ಓದುವ ಅಭ್ಯಾಸ ಪ್ರಭಾವ ಇದ್ರ ಮೇಲೆಲ್ಲ ಇತ್ತು. ಅಡಿಗರಲ್ಲಿಯೂ ಅನೇಕ ಸ್ಟ್ಯಾಂಡರ್ಡ್ನದ್ದು ಅಥವಾ ಎಲಿಯಟ್ರದ್ದೆಲ್ಲ ಪ್ರಭಾವಗಳು ಬೇಕಾದಷ್ಟು ಇವೆ, ಇಲ್ಲ ಇಲ್ಲ ಅಂತಾನೆ ಸಾಕಷ್ಟು ಇದೆ. ಆದರೆ ಅದು ಪರ್ಸೆಂಟೇಜಲ್ಲಿ ಕಡಿಮೆ ಇರುವ ಪುರಾಣಗಳ ಬಗ್ಗೆ ಹೆಚ್ಚು ಅವರ ಗಮನ ಇದೆ. ಈ ಇದು ಅನೇಕರಿಗೆ ಆ ಕಾಲದಲ್ಲಿದ್ದಂಥ ಮೇಷ್ಟುಗಳಿಗೆ, ಅವರು ಇವರಿಗೆಲ್ಲ ಮೇಷ್ಟುಗಳು ಅವರು ಒಂದು ಲೆಕ್ಕದಲ್ಲಿ ಅಡಿಗರಿಗೆ ಶಿಷ್ಯರು ಆಗಿದ್ದರು ಕಾಲೇಜಿನಲ್ಲಿ ಓದ್ತಾ ಇದ್ದಾಗೆಲ್ಲ. ಅದಕ್ಕಿಂತ ಹೆಚ್ಚಾಗಿ ಪೋಯೆಟ್ರಿಯ ಗುರು ಆದರು. ಒಂದು ಪೋಯೆಟ್ರಿ ಕವಿತೆ ಹೊಸ ಕವಿತೆ ಹೇಗಿರಬೇಕು, ವಿಸ್ತಾರ ಅಲ್ಲ ಆಳ ಇರಬೇಕು ಅಂತ ರೀತಿಯಲ್ಲಿ ಅವರು ಒಂದು ಪೋಯೆಟ್ರಿಯ ಗುರು. ನಾವೆಲ್ಲ ಈಗ ನಾನು ಅವ್ರ ಜೊತೆ ಜಗಳಾಡಿದ್ದೆ ಇದೆಲ್ಲ ಬರೀತಾ ಇದ್ರು, ನನಗೆ ಗುರು ಅವರು. ಕವಿತೆ ಹೇಗಿರಬೇಕು, ಯಾವ ರೀತಿ ನಮ್ಮ ವ್ಯಕ್ತಿತ್ವದ ಅಭಿವ್ಯಕ್ತಿ ಹೇಗಾಗಬೇಕು ಅಂತಂದು ನಾವು ಕಲ್ತದ್ದು. ಹಾಗಾಗಿ ಅವರ ಇದರಲ್ಲಿ ತುಂಬ ಜನ ಬಂದಿದ್ದಾರೆ, ತುಂಬ ಜನ ಅಡಿಗೆಯಿಂದ ಪ್ರಭಾವ ಹೊಂದದ ಯಾರೂ ಇಲ್ಲ. ನಿಮ್ಮಿಂದ ಬೇರೆಯಾಗಿ ನಾನು ಹೇಗೆ ತೋರಿಸ್ಕೊಳ್ಬೇಕು ಅಂತೇಳುವಂಥ ಹಂಬಲ ಅಡಿಗೂ ಮಾಡಿದ್ದಾರೆ. ಅದಕ್ಕಾಗಿ ಅವರು ಪುಷ್ಪ ಕವಿಯ ಪರ ಹಾಕುವಂಥ ಪತ್ರಗಳನ್ನೆಲ್ಲ ಬರೆದು ಎಲ್ಲ ಮಾಡಿದ್ದಾರೆ. ಆದರೆ ಆಂತರಿಕವಾಗಿ ಅವ್ರ ಮೇಲೆ ಗೌರವ ಇತ್ತು, ತುಂಬ ಗೌರವ ಇತ್ತು. ಅವರ ರೀತಿ ಅಲ್ಲ ನಂದು ಉಂಟು ಅವರಿಗೆ ಖಚಿತವಾಗಿತ್ತು. ಹಾಗಾಗಿ ಗುರು ಶಿಷ್ಯ ಪರಂಪರೆಯನ್ನು ಮುಂದುವರಿಸಿದರು ಅಂತ ಹೇಳೋಕ್ಕಿಂತ ಅವರು ಗುರುವಿನ ಗುಲಾಮನಾಗಿ ಅಂತ ಎಂದೂ ಹೇಳಲ್ಲ, ಗುರುವಿನ ಸಮಾನನಾಗಿ ಅಂತ ಹೇಳ್ತಿದ್ರು. ಗುರುವಿಗೆ ನೀವು ಸಮಾನರಾಗಿರಬೇಕು, ಗುರುವಿನ ಗುಲಾಮರಾಗೋದು ಬೇಡ ಅಂತ ಹೇಳುವಂಥ ಮಾತುಗಳು ಹೇಳ್ತಿದ್ರು. ಅದು ನನಗೆ ತುಂಬ ಇಷ್ಟ ಆಯಿತು. ಆಮೇಲೆ ನಾನು ತುಂಬ ಬೆಂಗಳೂರಿಗೆ ಹೋದಾಗೆಲ್ಲ ಅವ್ರನ್ನ ಭೇಟಿ ಮಾಡಲಿಕ್ಕೆ ಹೋಗ್ತಿದ್ದೆ. ಆಗ ಈ ಬೆಂಗಳೂರಲ್ಲಿ ಓಡೋದು ಕಷ್ಟ ಅಲ್ವಾ, ಅವರು ನಾನು ಯಾವಾಗ ಹೋದರೂ ಅವ್ರಿಗೆ ಗೊತ್ತಾಗ್ತಿತ್ತು. ಆಮೇಲೆ ಮತ್ತೊಮ್ಮೆ ಹೋದಾಗ ನೀನು ಮೊನ್ನೆ ಬಂದಿದ್ದೆ ಅಂತ ಇಲ್ಲಿ ಬರಲೇ ಇಲ್ಲ, ಯಾಕೆ ನಮ್ಮನ್ನೆಲ್ಲ ಹೊರತೋಯ್ತಾ ಅಂತ ಹೇಳ್ತೀನಿ. ಮತ್ತು ಭಾಳ ಪ್ರೀತಿಯಿಂದ ಅವರಿಗೆ ಸಿಕ್ಕಿದ್ದವರು ತಂದು ತೋರಿಸ್ತಾ ಇದ್ರು, ಹೊಸ ಪದ್ಯ ಬರ್ದೇನೆ ಓದು ಕೇಳು ಅಂತ ತೋರಿಸ್ತಾ ಇದ್ರು. ಕೊನೆಗೆ ಅವರಿಗೆ ಪ್ಯಾರಲಿಸಿಸ್ ಆದಾಗ ತುಂಬ ಹಿಂಸೆ ಕೊಟ್ಟುಕೊಂಡಿದ್ರು. ಹಾಗಾಗಿ ಒಂದು ರೀತಿಯಲ್ಲಿ ತುಂಬ ಆಪ್ತವಾಗಿ ಒಂದು ಗುರುವಾಗಿಯೂ ಮತ್ತು ನಮಗೊಂದು ಮಾರ್ಗದರ್ಶಕರಾಗಿಯೂ ಇದ್ದಂಥ ಅಡಿಗರು ನನಗೆ ತುಂಬ ಇಷ್ಟವಾದಂಥ ಕವಿ. ಆಮೇಲೆ ಲಾಸ್ಟ್ ಕೊನೆಯದು ಸರ್, ಹೇಳಿ ನಿಮ್ಮ ಅಡಿಗರ ಪದ್ಯಗಳಲ್ಲಿ ಯಾವುದು ನಿಮಗೆ ತುಂಬ ಆಪ್ತವಾಗಿ ಇದ್ದು ಅಂತ ನೆಚ್ಚಿಕೊಂಡಿದ್ದೇನೆ? ಅಡಿಗರಲ್ಲಿ ಎಲ್ಲ ಪದ್ಯಗಳು ಇಷ್ಟ ಇದೆ. ಅದು ನಿಮ್ಮ ಮಕ್ಕಳಲ್ಲಿ ನಿಮಗೆ ಯಾರು ಹೆಚ್ಚು ಇಷ್ಟ ಅಂತ ಕಷ್ಟ ಅಲ್ಲ. ಅಡಿಗರ ಅವರ ಅಡಿಗರ ಒಂದು ವಿಶಿಷ್ಟ ಜೊತೆ ನೀವು ನೀವು ನೆನೆಸ್ಕೊಳ್ಬೇಕು. ನನಗೆ ತುಂಬ ಇಷ್ಟವಾದಂಥವ್ರ ವರ್ಧಮಾನ, ಭೂಮಿಕೀತ, ಆಮೇಲೆ ಇದು ಯಾವುದು ಇದನ್ನು ಬಯಸಿರಲಿಲ್ಲ, ನನಗೆ ತುಂಬ ಇಷ್ಟವಾದಂಥ ಪಕ್ಷ. ಇದನ್ನು ಬಯಸಿರಲಿಲ್ಲ ಕವಿತೆಯನ್ನು ನಾನು ಯಾಕೆ ಇಷ್ಟಪಟ್ಟೆ ಅಂದರೆ, ಎಲ್ಲ ಕವಿಗಳಲ್ಲಿಯೂ ಸಾಮಾನ್ಯವಾಗಿ ಲೌಕಿಕದಿಂದ ಅಲೌಕಿಕದ ಕಡೆ ಚಲಿಸ್ತಾ ಹೋಗ್ತಾರೆ. ನಾನು ಹೇಳ್ತಾ ಇರ್ತಾ ಆಯ್ತಾ, ಲೌಕಿಕದಿಂದ ಅಂದರೆ ನಮ್ಮ ಪ್ರೀತಿ ಗೀತಿ ಇವತ್ತು ಮೊದಲು ಎಲ್ಲ ಶುರು ಮಾಡಿದವರು, ಆಮೇಲೆ ಕೊನೆ ಕೊನೆಗೆ ದೈವರು ಭಕ್ತಿ ಮತ್ತೊಂದು ಆಧ್ಯಾತ್ಮ ಅಂತ ಶುರು ಮಾಡ್ತಾರೆ. ಅಡಿಗರು ಅದಕ್ಕಿಂತ ತೀರ ಭಿನ್ನವಾಗಿ ಆರಂಭದ ಕವಿತೆಗಳಲ್ಲಿ ಅವರು ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನ
ಅದಾಗಿರ್ಬೋದು, ಮನೆ ಆಧ್ಯಾತ್ಮದ ಯೋಚನೆ ಅವನಿಗೆ ಆಗ ಬಂದಿತ್ತು. ಆಮೇಲೆ ಇದನ್ನು ಬಯಸಿರಲಿಲ್ಲ. ಅಲ್ಲಿ ಬರೆದಾಗ ಅವರು ಮನೆಯಲ್ಲಿ ಬಂತು, ಮಜ್ಜಿಗೆ ಹುಳಿ ವಾಸನೆ ಬರ್ತದೆ ಅಲ್ಲಿ ಅವರಿಗೆ, ಇಲ್ಲಿ ಶಿಮಲದಲ್ಲಿ ಉಳ್ಕೊಂಡು ಇಲ್ಲಿ ಮಜ್ಜಿಗೆ ಹುಳಿ ವಾಸನೆ ಬರ್ತದೆ. ಆಮೇಲೆ ಅವರು ನರಸಿಂಹನ ಬಗ್ಗೆ ಬರೀತಾರೆ, ಬೆಕ್ಕಿನ ಬಗ್ಗೆ ಬರೀತಾರೆ, ಮತ್ತೆ ನಮ್ಮ ಪುಟ್ಟ ಅಂತ ಬರೀತಾರೆ. ಅಂದರೆ ಮತ್ತೆ ಅವರು ಸಂಸಾರದ ಕಲ್ಪನೆಗೆ ಬಂದರು. ಎಲ್ಲ ಕವಿಗಳು ಸಂಸಾರದಿಂದ ಸಂಸಾರವನ್ನು ಬೇರೆ ದೂರವಾಗಿ ಬೇರೆ ಹೋಗ್ಬರ್ತಿದ್ದರೆ, ಅಡಿಗರು ಮತ್ತೆ ಸಂಸಾರಕ್ಕೆ ಬಂದರು. ಅದಕ್ಕೆ ಅವರ ಬದುಕಿನಲ್ಲಿ ಅನೇಕ ಘಟನೆಗಳು ಕಾರಣ ಇರ್ಬೋದು, ನನಗೆ ಗೊತ್ತಿಲ್ಲ. ನಮಗೆ ಅದೆಲ್ಲ ಮುಖ್ಯ ಅಲ್ಲ, ಅವ್ರ ಬದುಕಿನ ಏನಾಯ್ತು ಹೇಳೋದು. ಪೋಯೆಟ್ರಿಯಾಗಿ ನನಗೆ ಇದನ್ನು ಬಯಸಿರಲಿಲ್ಲ ಅಂತ ಹೇಳೋ ಪದ್ಯ ತುಂಬ ಇಷ್ಟವಾದ ಪದ್ಯ. ಮೊನ್ನೆ ಯಾವುದೋ ಇದರಲ್ಲಿ ಇಂಥದೇ ಒಂದು ಇಂಟರ್ವ್ಯೂಲ್ಲಿ ಅಂತ ಅದನ್ನು ಓದಿದ್ದೆ, ವಾಚನ ಮಾಡಿದ್ದೆ. ತುಂಬ ಇಷ್ಟವಾದಂಥ ಪದ್ಯ ಅದನ್ನು. ಮತ್ತು ಈ ಹಿಂದಿನ ಮೋಹನ್ ಮುರಳಿ ಇರ್ಬೋದು, ಹಿಮಗಿರಿಯ ಕಂದೆ, ಇವುಗಳನ್ನು ಹೋಲಿಸ್ತಾ ಹೋದರೆ ಅಡಿಗರ ಶಕ್ತಿ ಮತ್ತು ಅವರ ವಿಭಿನ್ನತೆ ಏನು ಅಂತ ಹೇಳುವ ಸ್ಪಷ್ಟವಾಗಿ ಗೊತ್ತಾಗ್ತದೆ.